ಸೋಮೇನಳ್ಳಿ ಮಾದಕ್ಕ, ಇವತ್ತ ನೀವು 11 ಗಂಟೆಗೆ ಬರ್ತೀವಿ ಅಂತ ಹೇಳಿದ್ರಂತೆ. ಮೀನ್ ಸಾರ್ ಮಾಡ್ ಮಾಡಿಕೊಂಡ್ ಕಾಯ್ತ ಕೂತವಳೆ. ಅವಳು ಅದೇ ಕಡವ ಪುಟ್ರಮ್ಮಣ್ಣ ಎಂತಿ ಅವಳಕ್ಕ ನಿನ್ಗೇನ ಕ್ಯಾಮೆ ಅಲ್ಲ ಕಡವ, ಮಗನ್ಗೆ ಒಂದ್ 5 ಸೀಟ್ ಕೊಡ್ಸು ಅಂತಿದ್ಲು. ನಾನ್ ಫೋನ್ ಮಾಡಿ ಕೊಡಿಸ್ದೆ, ಅದ್ ಋಣಭಾರ ಕಳ್ಕೊಳಕ್ಕೆ ಒಂದ್ ನಾಟಿ ಕೋಳಿ ಕೊಯ್ದು ಉಣ್ಣಕ್ಕಿಕ್ಕ ಕರೆದವಳೆ ಅಂತ ಕಾಣ್ತದೆ. ಬೇಕು ಅಂದ್ರೆ ನಿನ್ ತಲೆ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡ್ಲ. ಈ ಗುಂಪಲ್ಲಿ ಮದ್ವೆ ಗಂಡ ಯಾರು? ನಾನೇ. ಯಾಕೆ ಮಾಡ್ಕತಿಯ? ಯಾರಾದ್ರೂ ಸುಸೈಡ್ ಮಾಡ್ಕೋಬೇಕಂತಿದ್ರೆ ನಿನ್ನ ಮದ್ವೆ ಆದ್ರೆ ಸಾಕು, ಫಸ್ಟ್ ನೈಟ್ ಅಲ್ಲೇ ಚಟ್ಟ ಹತ್ತಿಸ್ಬಿಡ್ತೀಯ. ಚಂದ್ರಪ್ಪ, ಏಟಕ್ ಬರ್ತಾನೆ ಇವನು? ಏನಿಲ್ಲ ಮಾವಯ್ಯ, ಒಂದ್ 120 ಎಕರೆ ತೆಂಗು, ಒಂದ್ 150 ಎಕರೆ ಬಾಳೆ, ಒಂದ್ 200 ಎಕರೆ ಕಾಫಿ ತೋಟ, 75 ಎಕರೆ ಕಬ್ಬು. ಹೇಳ್ತಾ ಹೋಯ್ತು ಅಂದ್ರೆ ಪಟ್ಟಿ ಊ ಮುಚ್ಕಳ ಬಾಯ. ನನ್ ತೆಂಗಿನ ತೋಟದಲ್ಲಿ ಉದ್ರೋಗ ಕುರಂಬಳೆ ಸ್ವಾಗೆ ಬೆಲಿಲ್ಲ ಇವನ ಆಸ್ತಿ. ಏ ಚಂದ್ರಪ್ಪ, ಈ ಮದ್ವೆ ಏನಾದ್ರು ಸಟ್ ಆಯ್ತು ಅಂದ್ರೆ ನಮ್ಗೇನ್ ಗಿಡ್ತದೆ? ಅದಕ್ಕೇನಿದೆ ಮಾರಣ್ಣ ಬಿಡಿ. ಹಲೋ, ಯಾರು? ಇಲ್ಲಿ ಅವ್ರೇ ಕೊಟ್ಲ. ಯಾರಲ್ಲ ಅದು? ಸೋಮೇನಳ್ಳಿ ಮಾದಕ್ಕ, ಇವತ್ತ ನೀವು 11 ಗಂಟೆಗೆ ಬರ್ತೀವಿ ಅಂತ ಹೇಳಿದ್ರಂತೆ. ಮೀನ್ ಸಾರ್ ಮಾಡ್ ಮಾಡಿಕೊಂಡ್ ಕಾಯ್ತಾ ಕೂತವಳೆ. ಅವಳು ಅದೇ ಕಡವ ಪುಟ್ರಮ್ಮಣ್ಣ ಎಂತಿ ಅವಳಕ್ಕ ನಿನ್ಗೇನ ಕ್ಯಾಮೆ ಅಲ್ಲ ಕಡವ, ಮಗನ್ಗೆ ಒಂದ್ 5 ಸೀಟ್ ಕೊಡ್ಸು ಅಂತಿದ್ಲು. ನಾನ್ ಫೋನ್ ಮಾಡಿ ಕೊಡಿಸ್ದೆ, ಅದ್ ಋಣಭಾರ ಕಳ್ಕೊಳಕ್ಕೆ ಒಂದ್ ನಾಟಿ ಕೋಳಿ ಕೊಯ್ದು ಉಣ್ಣಕ್ಕಿಕ್ಕ ಕರೆದವಳೆ ಅಂತ ಕಾಣ್ತದೆ. ಬೇಕು ಅಂದ್ರೆ ನಿನ್ ತಲೆ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡ್ಲ. ಈ ಗುಂಪಲ್ಲಿ ಮದ್ವೆ ಗಂಡ ಯಾರು? ನಾನೇ. ಯಾಕೆ ಮಾಡ್ಕತಿಯ? ಯಾರಾದ್ರೂ ಸುಸೈಡ್ ಮಾಡ್ಕೋಬೇಕಂತಿದ್ರೆ ನಿನ್ನ ಮದ್ವೆ ಆದ್ರೆ ಸಾಕು, ಫಸ್ಟ್ ನೈಟ್ ಅಲ್ಲೇ ಚಟ್ಟ ಹತ್ತಿಸ್ಬಿಡ್ತೀಯ. ನಮ್ಮ ಅಕ್ಕನ ಮದ್ವೆ ಆಗ್ತಿರೋ ನೀನೇನ? ನಿಂಗೋಡಕ್ ಬರುತ್ತಾ? ಯಾಕೆಂದ್ರೆ ನಮ್ಮ ಅಕ್ಕನ ಕೋಪ ಬಂದ್ರೆ ಡವರ್ ಮನ್ ಆಯ್ತರ ಕಳಿಸ್ಬಿಡ್ತಾಳೆ, ಆಗ ನಿಂಗೋಡೋಗ ಗೊತ್ತಿರ್ಬೇಕಲ್ಲ ಅದಕ್ಕೆ. ಏ ತರ್ಲೆ, ಏನದು? ಇವಳು ನನ್ನ ತಮ್ಮನ ಮಗಳು ರಾಣಿ, ಸ್ವಲ್ಪ ತಲೆ ಹರಟೆ, ಏನು ಅನ್ಕೋಬೇಡಿ. ಇರ್ಲಿ ಬಿಡಿ, ನಾದಿ ಖಾರವಾಗಿದ್ರೇನೆ ಭಾವಸಿ ಲವ್ ಲವಕ್ಕೆ ಇದ್ದಿರ್ತಾರೆ. ಏನ್ ಸ್ವಾಮಿ ಗೌಡ್ರೆ, ಇನ್ನಾರ ಹೆಣ್ಣನ್ ತೋರಿಸ್ಬೋದಲ್ಲ, ಇನ್ನೇನ್ ಬಂದ್ಬಿಡ್ತಾಳೆ. ಮಗ್ನೆ, ಹೆಣ್ಣತ್ರ ಮಾತಾಡಂಗಿದ್ರೆ ಒಸಿ ಮಾತಾಡಪ್ಪ. ನಾಚಿಕ ಬೇಡ ಕಣ್ಣ ಬಿಟ್ಟಿದೆ, ನಿನ್ನ ಆದ್ಯ ಆಡ್ಕತಾಳೆ. ಏನಾದ್ರು ಕೇಳ ಮಗ. ಅದ್ಯಾಕೆ ಮೈನೇರ್ದೊಳಂಗ ಆಡ್ತೀಯ? ಏನಾದ್ರು ಕೇಳಪ್ಪ. ನಿಮ್ ಹೆಸರೇನು? ಹೆಸರು ಹೇಳ ಮಾಡಿ ಅಂದ್ರೆ ಕೇಳ್ತಿದ್ದಾರೆ. ಸೌಮ್ಯ. ಪಾಪ ತುಂಬಾ ಸಂಕೋಚ ಪಟ್ಕೊಂತ ಇದಾರೆ, ಒಳಗ್ ಕರ್ಕೊಂಡೋಗಿ. ನೋಡ್ದೆನವಾ, ನಿನ್ ಮೊಮ್ಮಗನ ಅಕ್ರೇನಾ? ಹೆಣ್ಣಿಗೆ ಕಂಡೆ ಹೆಸರು ಆಯ್ತದೆ, ಒಳಗ್ ಕರ್ಕೊಂಡೋಗಿ. ಏನಪ್ಪಾ ಕುಲ್ಪುತ್ರ, ಹೆಣ್ಣು ಒಪ್ಪಿಗೆನಾ? ಏ ನೀನೇನು ಮೂಗ್ನ, ಬಾಯ್ಬಿಟ್ ಮಾತಾಡ್ಲ. ಏ ಬಾಯ್ಬಿಟ್ ಮಾತಾಡ್ಲ, ಏನ್ಲ ರಾಗ ನಿಂಗೆ? ಅಯ್ಯಾ ಸುಮ್ಕಿರ್ರಿ, ಅದ್ ಯಾಕಂಗ್ ಗೊದ್ರಿಸ್ತೀರಿ? ನೀ ಸುಮ್ಕೇರ ಇಟ್ಲ ಬಾಯ್ ಎದ್ದು. ಅತಿ ಮುದ್ದು ಮಾಡ್ಬೇಡ ಅಂತ ನಾನ್ ನಿನ್ ಬಡ್ಕೊಂಡಿ ಕೇಳಿಕೆ. ನನ್ ಮಾತಾ ಬಾಯ್ ತೆಗೆ. ಒಪ್ಕೊಳ್ಳ ಮಗ. ಯಾಕಲ ಮಗ, ಹುಡುಗಿ ರಕ್ತದ ಗೊಂಬೆ ಇದ್ದಂಗಿದ್ದಾಳೆ, ಒಪ್ಕೊಳ್ಳ ಮಗ. ಹುಡುಗಿ ನನಗಿಷ್ಟ. ಇನ್ನೇನ್ ದೊಡ್ಡ
ನಮ್ ಹುಡುಗ ಒಪ್ಪಂಬಿಟ್ನಲ್ಲ, ವರದಕ್ಷಿಣೆ ವರೋಪಚಾರ ಎಲ್ಲ ಮಾತಾಡ್ಬೋದಲ್ಲ. ಹಾ ವರದಕ್ಷಿಣೆನಾ ಅಪ್ಪಯ್ಯ? ವರದಕ್ಷಿಣೆ ಕೇಳೋದಿಲ್ಲ ಅಂತ ಹೇಳ್ತಾನೆ ನಾನು ಇಲ್ಲಿ ಕರ್ಕೊಂಡ್ ಬಂದೆ. ಎಲ್ಲ ನಿಂದ ಹೇಳ್ವೇನ್ರ, ನೀನ್ ತಾನೇ ಅನ್ಭವಿಸೋದು, ಇನ್ನೇನ್ ನಾನ್ ಅನ್ಭವಿಸ್ತೀನಪ್ಪಯ್ಯ? ಮಾವಯ್ಯ ಕ್ಷಮಿಸಿ, ನಾ ವರದಕ್ಷಿಣೆ ತೊಳೋದಿಲ್ಲ. ವರ ನೀವು ತಗೊಳ್ಳಿ, ದಕ್ಷಿಣೆ ನಮಗ್ ಕೊಟ್ಬಿಡಿ. ಏನವ ಅಣಿ ಅಂದ್ರೆ, ವರದಕ್ಷಿಣೆ ತಗೊಳ್ಳೋದು ಕೊಡೋದು ಎರಡು ಮಹಾಪರಾಧ. ವರದಕ್ಷಿಣೆ ಈ ದೇಶಕ್ಕೆ ಶಾಪವಾಗ್ಬಿಟ್ಟಿದೆ. ಇದನ್ನ ತೊಲಗಿಸೋದಕ್ಕೆ ನಿಮ್ಮಂತ ಯುವಕರೇ ಶ್ರಮ ಪಡಬೇಕು. ನೆಗದು ಬಿತ್ತು. ನಿಮ್ಮಂತ ತಿಳುವಳಿಕೆ ಇದ್ದ ಹುಡುಗನನ್ನ ಅಳಿನಂದಾಗಿ ನಾನು ಪಡೀತಿರುವುದು ನನಗೆ ತುಂಬಾ ಹೆಮ್ಮೆ ವಿಷಯ. ಈ ನನ್ನ ಮಗನ ಓದ್ತಿದ್ದೆ ತೆಪ್ಪಾಗೋಯ್ತು. ಸೌಮ್ಯ, ತುಂಬಾ ಒಳ್ಳೆಯ ಜನ, ಹೃದಯವಂತರು, ಸಂಸ್ಕಾರವಂತರು, ಸಂಪ್ರದಾಯಸ್ಥರು. ಅಳಿಯಂದ್ರೆ ವಿಶೇಷವಾಗಿ ಗುಣ ನನಗೆ ಇಷ್ಟ ಆಯ್ತು. ಪುಟ್ಟರಾಜುಗಿಂತ ಒಳ್ಳೆ ಹುಡುಗನ ನನ್ ಕೈಲಿ ತರೋಕ್ಕಾಗಲ್ಲಮ್ಮ. ಮುಂತು ಮುದ್ದಾಗಿ ಬೆಳೆಸಿರೋ ನಿನ್ನ ಅದೇ ಯಾವ ಮನೆ ಕರ್ಕೊಂಡು ಹೋಗಿ ಬಿಡ್ತೀನೋ ಅಂತ ಗಾಬರಿ ಆಗಿದ್ದೆ. ಈಗ ನೆಮ್ಮದಿ ಆಯ್ತು, ನೆಮ್ಮದಿ ಆಯ್ತು. ಇಲ್ಲ, ಅದು ಆನಂದ ಭಾಷ್ಪ, ಆನಂದ ಭಾಷ್ಪ. ದೃಷ್ಟಿ ಆಗಿರೋದ್ ನೋಡಿದ್ರೆ ನಿಮ್ಗೆ, ದೃಷ್ಟಿ ತೆಗಿತಾ ಇರೋದ್ ನೋಡಿದ್ರೆ ಪುಟ್ಟಣ್ಣಂಗೆ. ಏನ್ ಲಂಗಂದ್ರೆ, ಮದುವೆ ಮನೇಲಿ ಹೆಣ್ಣು ಮಾತ್ರ ಪುಟ್ಟಣ್ಣ ನೋಡ್ತಿದ್ದು, ಬಾಕಿ ಹೆಣ್ಮಕ್ಳೆಲ್ಲ ನಿಮ್ಮನ್ನೇ ನೋಡ್ತಿದ್ದು ಅಂತೀನಿ. ವಿಕ್ರಾಸಿ ನನ್ನ ಮಗನೇ, ಮಾನ್ ಗೆಟ್ಟವನೇ, ಮಾಡಕ್ ಬದುಕಿದೆ. ಕೋಣನ ಕುತ್ತಿಗೆಗೆ ಗಂಟೆ ನೇತಾಡ್ತದಲ್ಲ ಹಂಗೆ, ಕುತ್ತಿಗೆಗೆ ಎರಡು ಮೂರು ಫೋನ್ ಹಾಕೊಂಡ್ಬಿಟ್ಟು ನನ್ನ ಮಗನ ಕೆಡಿಸ್ತಾ ಇದೆಯಲ್ಲ. ಇದೊಳ್ಳೆ ಸರಿ ಆಯ್ತಲ್ಲ, ನಿನ್ ಮಗನ್ನ ನಾನೇ ಕೆಡಿಸ್ಲಿ? ನಿಮ್ ಕುಲಪುತ್ರ ಸುತ್ತಮುತ್ತ ಊರಲ್ಲೆಲ್ಲ ಎಷ್ಟ್ ಜನ ಕೆಡ್ಸವನೆ ಅಂತ ಇದ್ರೊಳಗೆ ಪಟ್ಟಿ ಮಾಡ್ಕೊಂಡು ಬರ್ಕೊಂಡಿದ್ವಿ. ಓದೇ ಇಲ್ಲ, ಓದು ಅಂತ ನಮ್ಮ ಕೇಳ್ತಾ ಇಲ್ಲ. ಹೋಲಪ್ಪ ನನ್ನ ಮಗನೇ, ಇನ್ನೊಂದ್ ಕಿತ ನನ್ ಕಣ್ ಮುಂದೆ ನಿಂತಿದ್ರೆ ಎದ್ಕೋದ್ ಬಿಡ್ತೀನಿ. ಹೋಯ್ತಾ ಇಲ್ವಾ? ಹೋಗ ಹೋಯ್ತೀನಿ, ಹೋಗಿ ಎಲ್ಲ ಸೆಟ್ಟಿ ಹೇಳುವ ನೀನು. ನನ್ಗಿರೋನು ಒಬ್ನೇ ಮಗ, ಅವನ್ ಮದ್ವೆಲಿ ಕೈ ತುಂಬಾ ವರದಕ್ಷಿಣೆ ತಗೋಬೇಕು ಅಂತ ನಾನು ಎಷ್ಟು ಆಸೆ ಇಟ್ಕೊಂಡಿದ್ದೆ, ಅದ್ರ ತಲೆ ಮೇಲೆ ಕಲ್ ಹಾಕ್ಬಿಟ್ಟೆ. ನೀನು ನಿನಗೆಲ್ಲ ಕಮ್ಮಿ ಆಗೈತೆ ವರದಕ್ಷಿಣೆ ತಗೊಳಕ್ಕೆ, ಹಂಗಂತ ಬರೋ ದುಡ್ಡನ್ನ ಬಿಟ್ಬಿಡಕಾಯ್ತದ? ಸ್ವಾಮಿ ಗೌಡ್ರಂತ ಸಂಬಂಧ ಸಿಕ್ತಿರೋದೇ ನಮ್ಮ ಅದೃಷ್ಟ ಕಣ್ಲಿ. ಹೋಗಿ ಹೋಗಿ ಅವ್ರ ಹತ್ರ ವರದಕ್ಷಿಣೆ ತಗೊಳಕ್ ಆಯ್ತದೇನ್ಲೇ? ಹೂ ಕಟ್ ಸುಮ್ಕಿರವ ಕಂಡಿದೀನಿ. ನಮ್ ಸಂಬಂಧ ಮಾಡಕ್ಕೂ ಸ್ವಾಮಿ ಗೌಡ ಪುಣ್ಯ ಮಾಡಿರ್ಬೇಕು. ನಿನ್ನ ಮಕ್ಕಳು ನಿನ್ ಯೋಗ್ಯತೆ ತಿಳಿದಿದ್ದು, ನಿನ್ ಸಂಬಂಧ ನಾವು ಒಪ್ಕೊಂಡಿದಾರಲ್ಲ, ಅದು ನಿನ್ ಪುಣ್ಯ.